कौशल कन्नड वीक्षिसिरुव एल्ला स्नेहितरिगे नमस्कार। कौशल कन्नड मत्तोंदु वीडियोगे स्वागत। इवत्तिन वीडियोदल्लि नावु निमगे वेद चित्रद बग्गे ओंदिष्टु माहिति ओंदिष्टु अपडेट्स गळन्नु निम्म मुंदे नावु प्रस्तुतपडिसुत्ता इद्दीवि। वेद सिनिमा नम्म शिवण्णन 125ने सिनिमा मूरने वारक्के कालिट्टिदे। भर्जरियादंत प्रदर्शन नडेयता इदे। गांधीनगरद नर्तकि मुख्य चित्रमंदिर सेरिदंते राज्यद्यंत अत्यमोघवादंत प्रदर्शनवन्न काण्ता इदे। सिनिमावन्न यारेल्ल वीक्षणे माडिदारो बहुतेकरु 99.99 शेकड़ा मंदी ई सिनिमाद बग्गे मेच्चुगेयन्न व्यक्तपडिसिद्दारे। इनी विचारवन्न पक्कक्किडोण। इन्नु चित्रमंदिरद बग्गे हेळोदाद्रे केवल कन्नड सेंटर मात्रवल्ल परभाषा सेंटर्नल्लू कूड वेद सिनिमा इदीग अब्बरिसि बोब्बेरिता इदे। इन्नु नम्म राजधानी बेंगळूरिन विचारक्के बरोदाद्रे कळेद संचिकेयल्लष्टे नावु हेळिद्वि बेगूरिन होंगसंद्रदल्लिरुवंत ग्यालक्सि पेरडैस चित्रमंदिरदल्लि वेद सिनिमा भर्जरियागि प्रदर्शन काण्ता इदे अंत। ई वार कूड ಈ ಚಿತ್ರಮಂದಿರದಲ್ಲಿ ವೇದ ಸಿನಿಮಾ ಅಬ್ಬರಿಸಿ ಬೊಬ್ಬರಿತಾ ಇದೆ। ಈ ಚಿತ್ರಮಂದಿರದಲ್ಲಿ ಇರೋದು ಎರಡು ಸ್ಕ್ರೀನ್। ಎರಡು ಸ್ಕ್ರೀನ್ ನ ಪೈಕಿ ಒಂದು ಸ್ಕ್ರೀನ್ ನಲ್ಲಿ ಶಿವಣ್ಣನ ವೇದ ಸಿನಿಮಾ ದಿನ 4 ಆಟಗಳಲ್ಲಿ ಅಬ್ಬರಿಸ್ತಾ ಇದೆ। ಬೆಳಗ್ಗೆ 11 ಗಂಟೆ, ಮಧ್ಯಾಹ್ನ 2 ಗಂಟೆ, ಸಂಜೆ 6 ಗಂಟೆ ಹಾಗೆ ರಾತ್ರಿ 9 ಗಂಟೆ ಒಟ್ಟು 4 ಆಟಗಳಲ್ಲಿ ಮಲಯಾಳ ಸೆಂಟರ್ ನಲ್ಲಿ ಮೂರನೇ ವಾರಕ್ಕೆ ಕಾಲಿಟ್ಟಿದೆ ನಮ್ಮ ಶಿವಣ್ಣನ ವೇದ ಸಿನಿಮಾ। ಈ ಮೂಲಕ ಈ ಚಿತ್ರಮಂದಿರದಲ್ಲಿ ಅತಿ ಹೆಚ್ಚು ವಾರ ಪ್ರದರ್ಶನ ಕಂಡಂತಹ ಕನ್ನಡ ಸಿನಿಮಾ ಅಂತ ಹೇಳಿದ್ರೆ ಅದು ವೇದ ಸಿನಿಮಾ ಅನ್ನುವ ಹೆಗ್ಗಳಿಕೆಗೆ ಇದು ಪಾತ್ರವಾಗಿದೆ। ಈ ಚಿತ್ರಮಂದಿರದಲ್ಲಿ ವೇದ ಸಿನಿಮಾಗೆ ಸಿಕ್ತಾ ಇರುವಂತ ಪ್ರತಿಕ್ರಿಯೆಯನ್ನ ನೋಡ್ತಾ ಇದ್ರೆ ಕನಿಷ್ಠ ಪಕ್ಷ ಒಂದು 50 ದಿನವನ್ನಾದರೂ ಪೂರೈಸುತ್ತೆ। ಈಗಾಗಲೇ ಈ ಚಿತ್ರಮಂದಿರದ ಬಗ್ಗೆ ನಾವು ನಿಮಗೆ ಹೇಳಿದ್ವಿ। ಕೇರಳದ ಒಂದು ಚಿತ್ರಮಂದಿರ ಯಾವ ರೀತಿ ಕಾರ್ಯನಿರ್ವಹಿಸುತ್ತೋ ಅದೇ ರೀತಿಯಾಗಿ ಕಾರ್ಯನಿರ್ವಹಿಸುತ್ತಿರುವಂತ ಬೆಂಗಳೂರಿನ ಚಿತ್ರಮಂದಿರ ಇದು। ಮಿನಿ ಚಿತ್ರಮಂದಿರ ಆಗಿರುವ ಕಾರಣಕ್ಕಾಗಿ ಯಾರು ಕೂಡ ಈ ಚಿತ್ರಮಂದಿರದಲ್ಲಿ ಕನ್ನಡ ಸಿನಿಮಾವನ್ನ ರಿಲೀಸ್ ಮಾಡೋದಕ್ಕೆ ಹೋಗ್ತಾ ಇರಲಿಲ್ಲ। ಅನಿವಾರ್ಯವಾಗಿ ಮಲಯಾಳ ಸಿನಿಮಾಗಳನ್ನೇ ಇವರು ಪ್ರದರ್ಶನ ಮಾಡ್ತಾ ಇದ್ದರು। ಇದೀಗ ಇತ್ತೀಚಿನ ದಿನಗಳಲ್ಲಿ ಒಂದಿಷ್ಟು ಕನ್ನಡ ಸಿನಿಮಾಗಳ ಪ್ರದರ್ಶನವನ್ನ ಅನಿವಾರ್ಯವಾಗಿ ಮಾಡಲಾಯಿತು। ಇದೀಗ ವೇದ ಸಿನಿಮಾ ಈ ಚಿತ್ರಮಂದಿರದಲ್ಲಿ ರಿಲೀಸ್ ಆಗಿದೆ। ಆದರೆ ಭರ್ಜರಿಯಾದಂತ ರೆಸ್ಪಾನ್ಸ್ ಅನ್ನು ಪಡೆಯುವ ಮೂಲಕ ಮಿನಿ ಚಿತ್ರಮಂದಿರದಲ್ಲೂ ಕೂಡ ಅದರಲ್ಲೂ ಪರಭಾಷೆಯ ಸೆಂಟರ್ ಆಗಿರುವಂತ ಮಿನಿ ಚಿತ್ರಮಂದಿರದಲ್ಲಿ ಕನ್ನಡ ಸಿನಿಮಾ ಒಂದು ಅಬ್ಬರಿಸುತ್ತೆ ಅನ್ನೋದು ಸಾಬೀತಾಗಿದೆ। ಅದೆಷ್ಟೋ ಮಂದಿಗೆ ಗ್ಯಾಲಕ್ಸಿ ಪ್ಯಾರಡೈಸ್ ಅನ್ನೋ ಚಿತ್ರಮಂದಿರ ಇದೆ ಅಂತಲೇ ಗೊತ್ತಿಲ್ಲ। ಅಂತದ್ರಲ್ಲಿ ಈ ಚಿತ್ರಮಂದಿರದಲ್ಲಿ ಇದೀಗ ಮೂರನೇ ವಾರಕ್ಕೆ ಶಿವಣ್ಣನ ವೇದ ಸಿನಿಮಾ ಕಾಲಿಟ್ಟಿದೆ। ಇದೇ ರೀತಿ ಪ್ರತಿ ಪರಭಾಷಾ ಸೆಂಟರ್ನಲ್ಲೂ ಕೂಡ ನಮ್ಮ ಕನ್ನಡ ಸಿನಿಮಾಗಳು ಅಬ್ಬರಿಸಲಿ। ಮುಂದೊಂದು ದಿನ ಕೇವಲ ರಾಜಧಾನಿ ಮಾತ್ರವಲ್ಲ ರಾಜ್ಯದ್ಯಂತ ಎಲ್ಲಾ ಚಿತ್ರಮಂದಿರಗಳು ಎಲ್ಲಾ ಪರಭಾಷಾ ಅಡ್ಡಗಳು ಕನ್ನಡಮಯವಾಗಲಿ ಅನ್ನೋದೇ ನಮ್ಮ ಆಶಯ। ನಮಸ್ಕಾರ। ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಕೋಸ್ಟಲ್ ಕನ್ನಡ YouTube ಚಾನೆಲ್ ಗೆ ಸಬ್ಸ್ಕ್ರೈಬ್ ಮಾಡಿ। ನಮ್ಮ ಹೆಚ್ಚಿನ ಅಪ್ಡೇಟ್ಸ್ ಗಳಿಗಾಗಿ ಕೋಸ್ಟಲ್ ನೆಟ್ವರ್ಕ್ Instagram ಪೇಜ್ ಹಾಗೆ Facebook ಪೇಜ್ ಗೆ ವಿಸಿಟ್ ಮಾಡಿ। ಧನ್ಯವಾದಗಳು।